ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ರುದ್ರೇಶ್ ಆಚಾರ್, ಹಿಂದಿ ಶಿಕ್ಷಕರು. ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾವಿವತ್ತು ಪಾಠ 11, ಪಾಠ ಸಂಖ್ಯೆ 11, ಇಸ್ಕಾ ಇನ್ಕಾ ಉಸ್ಕಾ ಉನ್ಕಾ. ಇಸ್ಕಾ ಅಂದರೆ ಇಟ್ಸ್, ಎಸ್ ಹರ್ ಇದರ, ಇವನ ಇವಳ ಅಂತ ಅರ್ಥ ಆಗುತ್ತೆ. ಇದನ್ನು ಇನ್ಕಾ ಅಂತ ಅರ್ಥ ನೋಡೋದಾದರೆ ದೇರ್ ಅಂದರೆ ಇವರ, ಉಸ್ಕಾ ಅಂದರೆ ಎಸ್ ಹೇರ್ ಅವನ ಅವಳ, ಅಜ್ ಮತ್ತು ಹೇರ್. ಉನ್ಕಾ, ಉನ್ಕಾ ಅಂದರೆ ಅಲ್ಲಿ ದೇರ್ ಅವರ, ಏನೇಳಿ ದೇರ್ ಅವರ ಅಂತ ಅರ್ಥ ಆಗುತ್ತೆ. ಅಂದರೆ ಇಸ್ಕಾ ಇನ್ಕಾ ಉಸ್ಕಾ ಉನ್ಕಾ. ಇಸ್ಕಾ ಮತ್ತು ಉಸ್ಕಾ ನೋಡಿ, ಇದರ ಇವನ ಇವಳ ಅವನ ಅವಳ, ಇದು ಏಕವಚನ ಆಗುತ್ತೆ. ಇಸ್ಕಾ ಮತ್ತು ಉಸ್ಕಾ ಏಕವಚನ ಆಗುತ್ತೆ. ಇನ್ಕಾ ಮತ್ತು ಉನ್ಕಾ ಇದು ಬಹುವಚನ ರೂಪದಲ್ಲಿರುತ್ತೆ, ಅಂದರೆ ಇವರ ಮತ್ತು ಅವರ ಈ ರೀತಿಯಾಗಿ. ಹಾಗಾದರೆ ನಾವಿವತ್ತು ಪಾಠ ಸಂಖ್ಯೆ 11, ಪಾಠ ನಾಮ್ ಇಸ್ಕಾ ಇನ್ಕಾ ಉಸ್ಕಾ ಉನ್ಕಾ ಪಾಠವನ್ನು ನೋಡೋಣ ವಿದ್ಯಾರ್ಥಿಗಳೇ. ಹಾಗಾದರೆ ಹಾಗಾದ್ರೆ ನೋಡೋಣ. ಯಹ ಗೋಡಾ ಹೇ, ಇಸ್ಕಾ ರಂಗ್ ಕಾಲಾ ಹೇ, ಇಸ್ಕಾ ಚೆಹರಾ ಸುಂದರ್ ಹೇ, ಸುರೇಶ್ ಅಮಾರೆ ಪಡೋಸಿ ಹೇ, ಇನ್ಕಾ ಪರಿವಾರ್ ಚೋಟಾ ಹೇ, ಇನ್ಕಾ ಕಪಡೋಂ ಕಾ ವ್ಯಾಪಾರ್ ಹೇ, ನವೀನ್ ಮೇರ ಸಹಪಾಠಿ ಹೇ, ಉಸ್ಕಾ ಘರ್ ಅಮಾರೆ ಘರ್ ಕೆ ಪಾಸ್ ಹೇ, ಉಸ್ಕಾ ಬಾಯಿ ವಕೀಲ್ ಹೇ, ಮುಂದೆ ನೋಡಿದರೆ ಶಾಸ್ತ್ರೀಜಿ ಅಮಾರೆ ದೇಶ್ ಕೆ ಪ್ರಧಾನ ಮಂತ್ರಿ ತೇ, ಉನ್ಕಾ ಪೂರ ನಾಮ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇ, ಉನ್ಕಾ ಜೈ ಜವಾನ್ ಜೈ ಕಿಸಾನ್ ಕಾ ನಾರ ಪ್ರಸಿದ್ಧ ಹೇ. ಹಾಗಾದರೆ ವಿದ್ಯಾರ್ಥಿಗಳೇ, ಈಗ ನಾವು ಈ ಪಾಠದ ಒಂದು ಅರ್ಥವನ್ನು ನೋಡ್ತಾ ಹೋಗೋಣ ಹೇಗಿದೆ ಅಂತೇಳಿ. ಯಹ ಗೋಡಾ ಹೈ, ದಿಸ್ ಈಸ್ ಎ ಆರ್ಸ್ ಇದು ಕುದುರೆ. ಇಸ್ಕಾ ರಂಗ್ ಕಾಲಾ ಹೈ, ಇಟ್ಸ್ ಕಲರ್ ಇಸ್ ಬ್ಲಾಕ್ ಇದರ ಬಣ್ಣ ಏನಾಗಿದೆ ಕಪ್ಪು, ಇದರ ಬಣ್ಣ ಕಪ್ಪು. ಇಸ್ಕಾ ಚೆಹರ ಸುಂದರ್ ಹೇ, ಇಟ್ಸ್ ಫೇಸ್ ಈಸ್ ಬ್ಯೂಟಿಫುಲ್. ಅಂದರೆ ಕನ್ನಡದಲ್ಲಿ ಹೇಗಿರುತ್ತೆ ಅಂದರೆ, ಇದರ ಮುಖವು ಸುಂದರವಾಗಿದೆ, ಇದರ ಮುಖವು ಸುಂದರವಾಗಿದೆ. ಸುರೇಶ್ ಅಮಾರೆ ಪಡೋಸಿ ಹೇ, ಸುರೇಶ್ ಈಸ್ ಅವರ್ ನೈಬರ್ಸ್, ಸುರೇಶ್ ನಮ್ಮ ನೆರೆಯವರು ಅಂದರೆ ನಮ್ಮ ನೆರೆಯವರು. ಇನ್ಕಾ ಪರಿವಾರ್ ಚೋಟಾ ಹೇ, ದೇರ್ ಫ್ಯಾಮಿಲಿ ಸ್ಮಾಲ್ ಇವರ ಪರಿವಾರ ಚಿಕ್ಕದು, ಇವರ ಪರಿವಾರವು ಚಿಕ್ಕದು. ಇನ್ಕಾ ಕಪಡೋಂಕ ವ್ಯಾಪಾರ ಹೇ, ದೇ ಡೂ ಕ್ಲೋತಿಂಗ್ ಬಿಸ್ನೆಸ್, ದೇ ಡೂ ಕ್ಲೋತಿಂಗ್ ಬಿಸ್ನೆಸ್ ಇವರದು ಬಟ್ಟೆಯ ವ್ಯಾಪಾರ, ಇವರದು ಬಟ್ಟೆಯ ವ್ಯಾಪಾರ. ನವೀನ್ ಮೇರ ಸಹಪಾಠಿ ಹೇ, ನವೀನ್ ಈಸ್ ಮೈ ಕ್ಲಾಸ್ಮೇಟ್, ನವೀನ್ ನನ್ನ ಸಹಪಾಠಿ. ಉಸ್ಕಾ ಘರ್ ಅಮಾರೆ ಘರ್ ಕೆ ಪಾಸ್ ಹೇ, ಅಸ್ ಹೋಮ್ ಈಸ್ ನಿಯರ್ ಟು ಅವರ್ ಹೋಮ್, ಹಸ್ ಹೋಮ್ ಈಸ್ ನಿಯರ್ ಟು ಅವರ್ ಹೋಮ್ ಅವನ ಮನೆಯು ನಮ್ಮ ಮನೆಯ ಸಮೀಪವಿದೆ, ಅವನ ಮನೆಯು ನಮ್ಮ ಮನೆಯ ಸಮೀಪವಿದೆ. ಉಸ್ಕಾ ಬಾಯಿ ವಕೀಲ್ ಹೇ, ಅಸ್ ಬ್ರದರ್ ಈಸ್ ಲಾಯರ್, ಅಸ್ ಬ್ರದರ್ ಈಸ್ ಲಾಯರ್ ಅವನ ಸಹೋದರನು ವಕೀಲ, ಅವನ ಸಹೋದರನು ವಕೀಲ. ಮುಂದೆ ನೋಡೋದಾದರೆ ಶಾಸ್ತ್ರೀಜಿ ಅಮಾರೆ ದೇಶ್ ಕೆ ಪ್ರಧಾನ ಮಂತ್ರಿ ತೇ, ಶಾಸ್ತ್ರೀಜಿ ಅಮಾರೆ ದೇಶ್ ಕೆ ಪ್ರಧಾನ ಮಂತ್ರಿ ತೇ ಅಂದರೆ ಶಾಸ್ತ್ರೀಜಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ಶಾಸ್ತ್ರೀಜಿ ವಾಸ್ ದ ಪ್ರೈಮ್ ಮಿನಿಸ್ಟರ್ ಆಫ್ ಅವರ್ ಕಂಟ್ರಿ. ಉನ್ಕಾ ಪೂರ ನಾಮ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇ, ದೇರ್ ಫುಲ್ ನೇಮ್ ಈಸ್ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅವರ ಪೂರ್ಣ ಹೆಸರು ಲಾಲ್ ಬಹದ್ದೂರ್ ಶಾಸ್ತ್ರಿ
उनका जय जवान जय किसान का नारा प्रसिद्ध है। देर जय जवान जय किसान इज ए फेमस स्लोगन। ಅವರ ಜೈ ಜವಾನ್ ಜೈ ಕಿಸಾನ್ ದೇಹ ವಾಕ್ಯವು ಪ್ರಸಿದ್ಧವಾಗಿದೆ ಮುಂದೆ ನೋಡ್ತಾ ಹೋಗೋಣ. ಇಸ್ಕ ಸಿಂಗ್ಯುಲರ್ ಇಟ್ಸ್ ಅಸ್ ಹರ್. ಇದು ಸಿಂಗ್ಯುಲರ್ ಆಗಿದ್ದು ಇಟ್ಸ್ ಅಸ್ ಹರ್ ಅಂದರೆ ಘೋಡ ಅಂದರೆ ನಾವು ಏಕವಚನ ಅಂತ ಏನು ಕರಿತೀವಲ್ಲ ಹಾಗೆ ಘೋಡ ಇದು ಸಿಂಗ್ಯುಲರ್ ಆಗಿದ್ದು ಇದನ್ನು ನಾವು ಹೇಳ್ತಾ ಕರ್ತೀವಿ ಅಂದರೆ ಇಟ್ಸ್ ಅಸ್ ಹರ್. ಇಲ್ಲಿ ನಾವು ಪಾಠದಲ್ಲಿ ನೋಡ್ತಾ ಹೋದಾಗ ಗೋಡ ಅಂತಕ್ಕಂಥದ್ದು. ಸುರೇಶ್ ಇನ್ಕಾ ಸುರೇಶ್ ಅಂದರೆ ಇವರ ಅಥವಾ ಇವನ ಅಂತ ಬಳಸ್ತೀವಿ ನೋಡಿ. ಹಾಗಾಗಿ ಸುರೇಶ್ ಕೂಡ ಅದು ನಾವು ಒಂದು ಗೌರವವನ್ನು ಕೊಡ್ತಕ್ಕಂಥ ಪದವಾಗಿರುತ್ತೆ. ಹಾಗಾಗಿ ಇನ್ಕಾ ಇಸ್ಕ ಏಕವಚನ ಆಗಿರುತ್ತೆ, ಇನ್ಕಾ ಬಹುವಚನ ಆಗಿರುತ್ತೆ. ಇವರ ಸುರೇಶ್ ಇವರ ಅಂದರೆ ಅದು ಗೌರವವನ್ನು ಕೊಟ್ಟು ಮಾತಾಡ್ತಕ್ಕಂಥ ಪದಗಳು. ಹಾಗಾಗಿ ಅದು ಮನುಷ್ಯರಾಗಿರ್ತಕ್ಕಂಥದ್ದಾಗಿಂದ ನಾವು ಅವ್ರಿಗೆ ಗೌರವವನ್ನು ಕೊಡ್ತೇವೆ. ಹಾಗಾಗಿ ಇಸ್ಕ ಅದು ಕುದುರೆ ಆಗಿತ್ತು. ಹಾಗಾಗಿ ಇಲ್ಲಿ ನೋಡಿ, ಹಾಗಾದರೆ ನವೀನ್ ಮೇರ ಸಹಪಾಠಿ ಹೇ ಉಸ್ಕ ಘರ್ ಹಮಾರೆ ಘರ್ ಕೆ ಪಾಸ್ ಹೇ ಉಸ್ಕ ಬಾಯಿ ವಕೀಲ್ ಹೇ. ಇಲ್ಲಿ ಉಸ್ಕ ಅನ್ನೋ ಪದ ಬಳಸಿದ್ದೀವಿ. ಉಸ್ಕ ಅಂದರೆ ಅಲ್ಲಿ ಏಕವಚನ ನಾವು ನೋಡ್ತೀವಿ. ಉಸ್ಕ ಘರ್ ಅಮಾರೆ ಘರ್ ಕೆ ಪಾಸ್ ಹೇ ಇಸ್ಕ ಉಸ್ಕ ಹೀಗೆ. ಉನ್ಕ ನೋಡೋದಾದರೆ ಇಲ್ಲಿ ಉನ್ಕ ಪೂರ್ವ ನಾಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇ. ಉನ್ಕ ಜೈ ಜವಾನ್ ಜೈ ಕಿಸಾನ್ ಕಾ ನಾರಾ ಪ್ರಸಿದ್ಧ ಹೇ. ಇಲ್ಲಿ ಪದಗಳು ಹೇಗೆ ಬಳಕೆ ಆಗಿದೆ ನೋಡಿ. ಉದಾಹರಣೆ ನೋಡ್ತಾರೆ ನಿಮಗೆ ಇದು ಅರ್ಥ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಇಸ್ಕ ಇನ್ಕ ಉಸ್ಕ ಉನ್ಕ ಇಸ್ಕ ಮತ್ತು ಉಸ್ಕ ಇದು ಏಕವಚನ ಆಗಿದರೆ ಇನ್ಕ ಮತ್ತು ಉನ್ಕ ಇದು ಬಹುವಚನ ರೂಪದ ಪದಗಳಾಗಿರುತ್ತೆ. ಹೀಗೆ ನಾವು ಇವತ್ತಿನ ಪಾಠದಲ್ಲಿ ನಾವು ಇಸ್ಕ ಇನ್ಕ ಉಸ್ಕ ಉನ್ಕ ಅದನ್ನ ಅಧ್ಯಯನ ಮಾಡಿದ್ದೇವೆ.